ನೀವು ಆಂಧ್ರಪ್ರದೇಶ, ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಪಾಂಡಿಚೇರಿ, ಕೇರಳ, ಗೋವಾ ಅಥವಾ ಮಹಾರಾಷ್ಟ್ರದವರಾಗಿದ್ದರೆ ಪಿಜ್ಜಾ ಮತ್ತು ಇಟಾಲಿಯನ್ ಸ್ನ್ಯಾಕ್ಸ್ ಫುಡ್ ಟ್ರಕ್ ಫ್ರಾಂಚೈಸ್ ಅನ್ನು ಪ್ರಾರಂಭಿಸುವುದನ್ನು ಪರಿಗಣಿಸಿ. ವೈವಿಧ್ಯಮಯ ನಗರವಾಸಿಗಳಿಗೆ ರುಚಿಕರವಾದ, ತ್ವರಿತ ಇಟಾಲಿಯನ್ ಪಾಕಪದ್ಧತಿಯೊಂದಿಗೆ ಬಡಿಸಿ. 145% ಹೂಡಿಕೆಯ ಮೇಲಿನ ಲಾಭಕ್ಕಾಗಿ 12 ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿ. ನೀವು ಹೈದರಾಬಾದ್, ಬೆಂಗಳೂರು ಅಥವಾ ಚೆನ್ನೈನಲ್ಲಿದ್ದರೆ 33% ಐಸರಾರ್ ಹೊಂದಿರುವ ಇದು ಉತ್ತಮ ವ್ಯವಹಾರವಾಗಿದೆ. ಬಸ್ ನಿಲ್ದಾಣಗಳು, ಪ್ರವಾಸಿ ಸ್ಥಳಗಳು, ಮುಖ್ಯ ಮಾರುಕಟ್ಟೆಗಳು, ಶಿಕ್ಷಣ ಸಂಸ್ಥೆಗಳ ಬಳಿ ಮತ್ತು ಹೆದ್ದಾರಿಗಳ ಬಳಿ ಈ ವ್ಯವಹಾರವನ್ನು ಸ್ಥಾಪಿಸಲು ಉತ್ತಮ ತಾಣಗಳಿವೆ.